ಮೈ ಸ್ಟುಡಿಯೋ. ಇವತ್ತಿನ ವಿಡಿಯೋದಲ್ಲಿ ಸಿ ಟೈಪ್ ಕೇಬಲ್ಲು ಇಲ್ಲಿ ಬೆಂಡಾಗಿ ನೋಡಿ ಕಟ್ಟಾಗಿಬಿಟ್ಟಿದೆ. ಇಲ್ಲಿ ಈ ಪೊಸಿಷನಲ್ಲಿ ನೋಡಿ ಬೆಂಡಾಗಿಬಿಟ್ಟಿದೆ, ಫುಲ್ಲು ಕಟ್ಟಾಗ್ತಾ ಇದೆ. ಈ ಕಟ್ಟಾಗಿರೋ ಪೊಸಿಷನಲ್ಲಿ ಅದನ್ನ ಕಟ್ ಮಾಡಿ ಬೇರೆ ಸಿ ಟೈಪ್ ಈ ಪಿನ್ನ ಹೆಂಗೆ ಜಾಯಿನ್ ಮಾಡೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಹಳೇದು ವೇಸ್ಟ್ OTG ಇಂದ ಈ ಸಿ ಟೈಪ್ನ ನಾನು ರಿಮೂವ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಇಷ್ಟು ವೈರ್ ಕಟ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇದು ರೆಡ್ ಬಂದು ಪ್ಲಸ್ಸು, ಈ ವೈಟ್ ಬಂದು ನೆಗೆಟಿವು, ಈ ಗ್ರೀನ್ ಬಂದ್ಬಿಟ್ಟು USB. 3 ಕಲರ್ ಕೊಟ್ಟಿದ್ದಾರೆ ಇದರಲ್ಲಿ. ಕೆಲವೊಂದರಲ್ಲಿ 4 ಕಲರ್ ಇರುತ್ತೆ ನೋಡಿ, ಕೆಲವೊಂದರಲ್ಲಿ 3 ಇರುತ್ತೆ, ಕೆಲವೊಂದರಲ್ಲಿ 4 ಇರುತ್ತೆ. ಅದನ್ನು ನೋಡಿಕೊಂಡು ನೀವು ಸಾಲ್ಟ್ರಿಂಗ್ ಮಾಡ್ಕೊಬೇಕು. ಸೊ ಇದರಲ್ಲಿ 4 ಲೆಗ್ಸ್ ಇದೆ, ಇಲ್ಲಿ 3 ಅಷ್ಟೇ ಕೊಟ್ಟಿದ್ದಾರೆ ವಯರು. 3 ಲೆಗ್ ಮಾತ್ರ ನಾವು ಸಾಲ್ಟ್ರಿಂಗ್ ಮಾಡಬೇಕು. ಇಲ್ಲಿ ಪ್ಲಸ್ ಪಾಯಿಂಟ್ ಹತ್ರ ಬಂದುಬಿಟ್ಟು ಇಲ್ಲಿ ರೆಡ್ ಕಲರ್ಗೆ ರೆಡ್ಡು, ಆಮೇಲೆ ಇಲ್ಲಿ ಯೆಲ್ಲೋ ಅಂತ ಇರೋ ಹತ್ರ ವೈಟು, ಆಮೇಲೆ ಈ ಕಡೆ ಮೈಕ್ರೋ ಅಂತ ಇರೋ ಹತ್ರ ಗ್ರೀನು. ಈ 3 ಕಡೆ ಸಾಲ್ಟ್ರಿಂಗ್ ಮಾಡಬೇಕು. ಇದು ಲಾಸ್ಟ್ ಒನ್ನು ಹಂಗೆ ಬಿಡಬೇಕು. ಫ್ರೆಂಡ್ಸ್ ನೋಡಿ, 3 ಸಾಲ್ಟ್ರಿಂಗ್ ಆಗಿದೆ. ಸಾಲ್ಟ್ರಿಂಗ್ ಆಗಿ ಕೂರಿಸಿದ್ದೀನಿ. ರೆಡ್ ಜಾಗದಲ್ಲಿ, ಎಲ್ಲೋ ಜಾಗದಲ್ಲಿ ವೈಟ್, ಆಮೇಲೆ MC ಅನ್ನೋ ಜಾಗದಲ್ಲಿ ಗ್ರೀನ್, 3 ಕನೆಕ್ಷನ್ ಕೂರಿಸಿದ್ದೀನಿ. ಈಗ ಈ ಜಾಗದಲ್ಲಿ ಗ್ಲೂ ಹಾಕಿ ಇದನ್ನ ಫಿನಿಶಿಂಗ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇಷ್ಟಕ್ಕೆ ಗ್ಲೂ ಹಾಕಿದ್ದೀನಿ. ನಾನು ಗ್ಲೂ ಹಾಕಿ ಗಮ್ನ ಕೂರಿಸಿದ್ದೀನಿ ಆ ಪೊಸಿಷನಲ್ಲಿ. ಇಲ್ಲಿ ಸ್ಲೀವ್ ಹಾಕ್ತಾಯಿದ್ದೀನಿ, ವಯರ್ ಸ್ಲೀವ್ ಅಂತಾರೆ ಇದಕ್ಕೆ. ಈ ವಯರ್ ಸ್ಲೀವ್ ಹಾಕ್ಬಿಟ್ಟು ಹೀಟ್ ಮಾಡಿಬಿಟ್ರೆ ಸೇಮ್ ಒರಿಜಿನಲ್ ಚಾರ್ಜಿಂಗ್ ಪಿನ್ ಥರನೇ ಫಿನಿಶಿಂಗ್ ನಿಮಗೆ ಬರುತ್ತೆ.
ನೋಡಿ ಸ್ಲೀವ್ ಹಾಕ್ಬಿಟ್ಟು ಹೀಟ್ ಮಾಡಿದ್ದೀನಿ. ಸೇಮ್ ಅದೇ ಆ ಪೊಸಿಷನಲ್ಲಿ ಮೋಲ್ಡಿಂಗ್ ಥರ ಬಂದಿದೆ. ಈಗ ಈ ಸ್ಲೀವ್ ಮೇಲೆ ಇನ್ನೊಂದು ಸ್ಲೀವ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿರಲಿ ಅಂತ ಡಬಲ್ ಸ್ಲೀವ್ ಹಾಕ್ತಾ ಇದ್ದೀನಿ. ನೋಡಿ ಇದು ಸೆಕೆಂಡ್ ಸ್ಲೀವು. ನೋಡಿ ಫ್ರೆಂಡ್ಸ್, ಸೇಮ್ ಮೋಲ್ಡೆಡ್ ಥರ ಬಂದಿದೆ. ಮೋಲ್ಡೆಡ್ ಥರ ಫಿನಿಶಿಂಗ್ ಬಂದಿದೆ. ಡಬಲ್ ಇದು ಮಾಡಿದ್ದೀನಿ, ವೈರ್ ಕಟ್ ಆಗಲ್ಲ. ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿದ್ರಲ್ಲ, ನನ್ನ ವಿಡಿಯೋ ಇಷ್ಟ ಆದರೆ ವ್ಯೂ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.